ಇದು ಪನ್ನೀರ್ ಪರೋಟ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮಸ್ಕಾರ, ಸುಹಾಸಿನಿ ಕನ್ನಡ ವ್ಲಾಗ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ಲರಿಗೂ. ಸೊ ಇವತ್ತು ಅಮ್ಮನ ಮನೆಯಿಂದ ನಾನು ವ್ಲಾಗನ್ನು ಮಾಡ್ತಾ ಇದ್ದೀನಿ. ಐ ಹೋಪ್ ನಿಮಗೆಲ್ಲರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನೀವು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಇವಾಗ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗನ್ನು ಶುರು ಮಾಡಿದ್ದೀನಿ. ಸೊ ನಮ್ದೆಲ್ಲರದ್ದು ಕೂಡ ಸ್ನಾನ ಆಗಿದೆ, ಇನ್ನೂ ಬೆಳಿಗ್ಗೆ ತಿಂಡಿ ಆಗಿಲ್ಲ, ತಿಂಡಿಗೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನಮ್ಮದು ತಮ್ಮನ ಮಗಳು ನೋಡಿ ಮೇಕಪ್ ಮಾಡ್ತಾ ಇದ್ದಾಳೆ ಅವ್ರ ಅಕ್ಕಗೆ. ಅವಳಿಗೆ ಹೇಗೆ ಅಂದರೆ ಸ್ನಾನ ಮಾಡಿದ ತಕ್ಷಣ ಚೆನ್ನಾಗಿ ಅವಳಿಗೆ ರೆಡಿ ಮಾಡಬೇಕು. ಸೊ ಅವ್ರ ಅಮ್ಮ ಏನಾದರೂ ರೆಡಿ ಮಾಡಿಲ್ಲ ಅಂದರೆ ಅವಳೇ ಈ ಥರ ಎಲ್ಲ ಪೌಡರ್ ಥರ ತೊಗೊಂಡು ಕೂತ್ಕೋತಾಳಂತೆ. ಸೊ ಅವಳೇ ರೆಡಿ ಆಗ್ತಾಳಂತೆ. ಸೊ ಇನ್ನೂ ನನ್ನ ಮಗಳದು ಸ್ನಾನ ಆಗಿಲ್ಲ, ಸೊ ಹಾಗಾಗಿ ಅವಳು ಮುಖಕ್ಕೇನು ಪೌಡರ್ ಮತ್ತು ಏನು ಹಚ್ಕೊಂಡಿರಲಿಲ್ಲ. ಸೊ ಅದಕ್ಕೆ ಬಾ ನಾನೇ ಹಚ್ತೀನಿ ಅಂತ ಅಂದ್ಬಿಟ್ಟು ಅವ್ರ ಅಕ್ಕನಿಗೆ ಅವಳೇ ಕರೆದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಸೊ ಅದಾದ ನಂತರ ಇದು ಬಂದುಬಿಟ್ಟು ಕುರುಡಿಗೆ ಹಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಇವಾಗ ಸಮ್ಮರ್ ಟೈಮಲ್ಲಿ ಮನೆಯಲ್ಲಿ ಕುರುಡಿ ಹಪ್ಪಳ ಮಾಡೋದಂತೂ ಇದ್ದೇ ಇರುತ್ತೆ. ಸೊ ಅಮ್ಮ ಕೂಡ ಪ್ರತಿ ವರ್ಷ ಅವ್ರ ಮನೆಗೆ ಎಷ್ಟು ಕುರುಡಿ ಹಪ್ಪಳ ಬೇಕೋ ಅದನ್ನು ಎಲ್ಲ ಈ ಮಂತಲ್ಲೇ ರೆಡಿ ಮಾಡ್ತಾರೆ. ಯಾಕಂದರೆ ಮತ್ತೆ ಮಳೆ ಬಂದರೆ ಅವ್ರಿಗೆ ಹೊಲಕ್ಕೆ ಹೋಗೋದಿರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಬಿಸಿಲು ಬರೋ ಟೈಮಲ್ಲೇ ಅದನ್ನೇ ಮಾಡ್ತಾರೆ. ಇದು ಬಂದುಬಿಟ್ಟು ಗೋಧಿದು ಕುರುಡಿಗೆ ಹಾಕ್ತಾ ಇದ್ದಾರೆ. ಗೋಧಿನ ಒಂದು 4-5 ದಿವಸ ನೆನೆ ಹಾಕಿ ಅದರಿಂದ ಹಿಟ್ಟನ್ನು ತೆಗೆದುಬಿಟ್ಟು ಈ ಥರ ಮಾಡ್ತಾರೆ. ಇದು ಒಬ್ಬರಿಗಂತೂ ಆಗೋದಿಲ್ಲ, ಸ್ವಲ್ಪ ತುಂಬ ಕಷ್ಟದ ಕೆಲಸನೇ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಪಕ್ಕದ ಮನೆಯಲ್ಲಿ ಒಬ್ಬರು ಆಂಟಿ ಇದ್ದರು. ಸೊ ಅವ್ರಿಗೆ ಕೂಡ ಕರೆದ್ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆನೆ ಇದನ್ನು ಹಾಕ್ತಾ ಇದ್ದಾರೆ. ಸೊ ಅಂದರೆ ಬೆಳಿಗ್ಗೆ 8-10 ಗಂಟೆ ಒಳಗಡೆ ಹಾಕ್ಬಿಡ್ತಾರೆ. ಯಾಕಂದರೆ ತುಂಬಾ ಬಿಸಿಲಾಗುತ್ತೆ, ಆಮೇಲೆ ಅಷ್ಟು ಬಿಸಿಲಲ್ಲಿ ಹಾಕೋದು ಇನ್ನೂ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಈ ಥರ ಏನಾದರೂ ಕುರುಡಿಗೆ ಹಪ್ಪಳ ಏನಾದರೂ ಹಾಕೋದಿದ್ರೆ ಆದಷ್ಟು ಬೆಳಿಗ್ಗೆ ಬೇಗನೆ ಹಾಕ್ಬಿಡ್ತಾರೆ. ಅದಾದ ನಂತರ ತಿಂಡಿ ಅಂತೆಲ್ಲ ರೆಡಿ ಮಾಡ್ತಾರೆ. ಸೊ ಈ ಥರ ಬಿಸಿ ಬಿಸಿಯಾಗಿರುವಾಗನೇ ಹಾಕಿದ್ರೆ ಅದು ಚೆನ್ನಾಗಿ ಬೀಳುತ್ತೆ, ಇಲ್ಲಾಂದರೆ ಹಿಟ್ಟು ಸ್ವಲ್ಪ ಗಟ್ಟಿಯಾದರೆ ಸಾಕು ಅದು ಫುಲ್ ಗಂಟು ಗಂಟು ಥರ ಬೀಳುತ್ತೆ, ಅಷ್ಟು ಚೆನ್ನಾಗಿ ಬೀಳೋದಿಲ್ಲ. ಮತ್ತು ಸ್ವಲ್ಪ ಹಿಟ್ಟು ಗಟ್ಟಿಯಾದರೂ ಕೂಡ ಇದಕ್ಕೆ ತುಂಬಾ ಪ್ರೆಸ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಬಿಸಿ ಬಿಸಿಯಾಗಿ ಒಬ್ಬರು ಹಾಕ್ತಾ ಇರಬೇಕು, ಹಾಗೆ 2-3 ಜನ ಹಾಗೆ ಇದನ್ನು ಕುರುಡಿಗೆನ ಹಾಕ್ತಾ ಇರಬೇಕು, ಅವಾಗೆ ಬೇಗ ಬೇಗನೆ ಆಗುತ್ತೆ. ಸೊ ನೋಡಿ ನಮ್ಮಮ್ಮ ಇಲ್ಲಿ ಎಲ್ಲ ಮಣಿಗೆಲ್ಲ ಹಿಟ್ಟನ್ನು ಹಾಕ್ಕೊಡ್ತಾ ಇದ್ದಾರೆ. ಸೊ ಇಲ್ಲಿ 2 ಮಂದಿ ಕೂಡ ಹಾಕ್ತಾ ಇದ್ದಾರೆ. ಅಂದರೆ ಒಂದು 1/2 ಗಂಟೆ ಅನ್ನಷ್ಟರಲ್ಲಿ ಎಲ್ಲ ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ಎಷ್ಟು ಬಿಸಿ ಬಿಸಿದು ಹಾಕ್ತೀರಾ ಅಷ್ಟು ಕುರುಡಿಗೆ ನಿಮ್ಮದು ಚೆನ್ನಾಗಿ ಸಣ್ಣಾಗಿ ಬರುತ್ತೆ. ಆಮೇಲೆ ಅದು ಕುರುಡಿಗೆ ಹಿಟ್ಟು ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಸ್ಪೆಷಲಿ ನನಗಂತೂ ತುಂಬಾ ಇಷ್ಟ ಆಗುತ್ತೆ ಅದು. ಎಷ್ಟೊಂದು ವರ್ಷ ಆದ ನಂತರ ನಾನು ಈ ವರ್ಷ ಅಮ್ಮನ ಮನೆಯಲ್ಲಿ ಕುರುಡಿಗೆ ಹಿಟ್ಟನ್ನು ತಿಂತಾ ಇದ್ದೀನಿ. ಅದಾದ ನಂತರ ಅದೇ ದಿವಸ ಸಂಜೆ ಮೇಲೆ ಮಳೆ ಕೂಡ ಬಂತು ನೋಡಿ, ಎಷ್ಟು ಜೋರಾಗಿ ಮಳೆ ಬಂದಿದೆ ಅಂತ. ಸೊ ತುಂಬ ಬಿಸಿಲಿತ್ತು ಬೆಳಗ್ಗೆಯಿಂದ ಸಂಜೆ ಟೈಮಲ್ಲಿ ಬಂದಿದ್ದಕ್ಕೆ ಸ್ವಲ್ಪ ಪರವಾಗಿಲ್ಲ, ಕೂಲಾಗಿ ಅನ್ನಿಸ್ತು. ಆಮೇಲೆ ಊರಲ್ಲಿ ನೀರಿನ ಪ್ರಾಬ್ಲಮ್ ಕೂಡ ತುಂಬಾ ಇತ್ತು, 3-4 ದಿವಸಕ್ಕೆ ಒಂದ್ಸತಿ ನೀರನ್ನು ಬಿಡ್ತಾ ಇದ್ರು. ಸೊ ಆ ಟೈಮಲ್ಲಿ ನೀರಿನ ಟ್ಯಾಂಕರ್ ಕೂಡ ಬಂದಿತ್ತು, ಜೋರಾಗಿ ಮಳೆ ಕೂಡ ಸ್ಟಾರ್ಟ್ ಆಯಿತು. ಸೊ ಈ ಥರ ನೀರು ಕಡಿಮೆ ಬಿದ್ದರೆ ಟ್ಯಾಂಕರ್ ಎಲ್ಲ ಹಾಕಿಸ್ಕೋತಾ ಇರ್ತಾರೆ. ಇದು ಪನ್ನೀರ್ ಪರೋಟ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ರಾತ್ರಿ ಊಟಕ್ಕೆ ಪನ್ನೀರ್ ಪರೋಟ ಮತ್ತು ಸಾಂಬಾರ್ ಮಾಡ್ತಾರೆ, ಶೇಂಗಾ ಭಾಜಿ. ನಾನು ಪನ್ನೀರ್ ಪರೋಟ ಮಾಡ್ತಾ ಇದ್ದೀನಿ, ಇಲ್ಲಿ ನಮ್ಮ ವೈನಿ ಬಂದುಬಿಟ್ಟು ಶೇಂಗಾ ಭಾಜಿ ಮಾಡ್ತಾ ಇದ್ದಾರೆ. ಮತ್ತು ಅದ್ರ ಜೊತೆ ಸ್ವಲ್ಪ ಹುಳಿ ಹುಳಿಯಾಗಿರಲಿ ಅಂತ ಅಂದ್ಬಿಟ್ಟು ಆವಳದು ಚಟ್ನಿ ಮಾಡ್ತಾ ಇದ್ದೀನಿ. ಇಲ್ಲ ಆವಳ ನೆಲ್ಲಿಕಾಯಿ ಇರ್ತಿರ್ಲಿಲ್ಲ, ನಾವು ನೆಲ್ಲಿಕಾಯಿ ತೊಗೊಂಡು ನೀವು ಆವಳ. ನಾನು ನೆಲ್ಲಿಕಾಯಿ ಚಟ್ನಿ ಮಾಡ್ತಾ ಇದ್ದೀನಿ ಅದ್ರ ಜೊತೆ, ಚೆನ್ನಾಗಿರುತ್ತೆ. ಆಮೇಲೆ ಮಕ್ಕಳ ಎಲ್ಲ ಮೊಸರು ಜೊತೆ ತಿಂತಾರೆ. ನಮ್ಮ ಅಣ್ಣಗೆ ಸ್ಪೆಷಲ್ ಆಗಿ ಈ ಥರದ್ದೆಲ್ಲ ಊಟ ತುಂಬಾ ಇಷ್ಟ ಆಗುತ್ತೆ. ಸೊ ಆಲ್ರೆಡಿ ನಾನು ಇಲ್ಲಿ ಪನ್ನೀರ್ದು ಎಲ್ಲ ಸ್ಟಫಿಂಗ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ನನ್ನ ಚಾನೆಲಲ್ಲಿ ಇದ್ದ ರೆಸಿಪಿ ಕೂಡ ಇದೆ. ಸೊ ಬೇಕಾದರೆ ಅದ್ರ ಲಿಂಕನ್ನು ತೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಈ ಕಡೆ ಗೋಧಿ ಹಿಟ್ಟು ಕೂಡ ಕಲಿಸಿಟ್ಟಿದ್ದೆ ಆಲ್ರೆಡಿ, ಜಸ್ಟ್ ಇವಾಗ ಮಾಡೋದು ಅಷ್ಟೇ. ರಾತ್ರಿ ಇವಾಗ ಟೈಮ್ ಬಂದು 8 ಗಂಟೆ ಆಗಿದೆ.
ಇಲ್ಲೆಲ್ಲ ಊರಲ್ಲಿ ಸ್ವಲ್ಪ ಲೇಟಾಗಿನೇ ಊಟ ಮಾಡ್ತಾರೆ, ಸೊ ಬೇಗ ಯಾರೂ ತಿನ್ನೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿನೇ ಸ್ಟಾರ್ಟ್ ಮಾಡಿದ್ದೀವಿ ಅಡುಗೆ. ಸೊ ನೆಲ್ಲಿಕಾಯಿ ಚಟ್ನಿ ಮಾಡೋದಕ್ಕೆ ನಾನು ಮೊದಲು ನೆಲ್ಲಿಕಾಯಿನ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಅದ್ರ ಜೊತೆ ಸ್ವಲ್ಪ ಕಡಲೆಬೇಳೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಮತ್ತು ಒಂದೇ ಒಂದು ಚಿಟಿಕೆಯಷ್ಟು ಅರಶಿನ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿ ಅದಾದ ನಂತರ ಮಿಕ್ಸರಲ್ಲಿ ಇದರ ಪೇಸ್ಟನ್ನು ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನೀರು ಬೇಕಂದರೆ ಸ್ವಲ್ಪ ನೀರು ಕೂಡ ಹಾಕ್ಕೋಬೋದು, ಇಲ್ಲ ಅಂದರೆ ಹಾಗೆ ಡ್ರೈ ಕೂಡ ಮಾಡ್ಕೋಬೋದು. ಸೊ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ತೆರೆ ತೆರೆಯಾಗಿ ಇದ್ರ ಚಟ್ನಿ ಮಾಡ್ತಾ ಇದ್ದೀನಿ. ಸೊ ಇದು ಪರೋಟ ಜೊತೆ ತಿನ್ನೋದಕ್ಕೆ, ಮತ್ತು ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಆಮೇಲೆ ಈ ಕಡೆ ಪನ್ನೀರ್ ಪರೋಟ ಕೂಡ ಮಾಡ್ತಾ ಇದ್ದೀವಿ. ಇದು ಅಂತೂ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಾಗಿತ್ತು, ದೊಡ್ಡವ್ರಿಗಿಂತ ಮಕ್ಕಳಿಗೆ ತುಂಬಾ ಇಷ್ಟ ಆಯಿತು. ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು, ಸೊ ಈ ಪರೋಟಕ್ಕೆ ಸ್ವಲ್ಪ ತುಪ್ಪ ಹಚ್ಚಿಬಿಟ್ಟು ಅವರಿಗೆ ರೋಲ್ ಮಾಡಿಕೊಟ್ರೆ ಅವ್ರು ಹಾಗೇ ತಿನ್ಕೋತಾ ಇದ್ರು. ಸೊ ಇದಕ್ಕೆ ಚಟ್ನಿ, ಮೊಸರು ಏನೂ ಕೂಡ ಅವರು ಕೇಳಲೇ ಇಲ್ಲ, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿತ್ತು. ಸೊ ಆಮೇಲೆ ಮಧ್ಯಾಹ್ನಕ್ಕೆ ನಾನು ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ. ಸೊ ಅಲ್ಲಿ ಹೋದ್ಮೇಲೆ ವಿಡಿಯೋ ಅಂತೂ ಮಾಡೋದಕ್ಕಾಗಲಿಲ್ಲ, ತುಂಬ ವರ್ಷ ಆದ ನಂತರ ಮೀಟ್ ಆಗ್ತಾ ಇದ್ವಿ. ಸೊ ಹಾಗಾಗಿ ಅಲ್ಲಿ ಹೋದಾಗ ನಮ್ಮ ಫ್ರೆಂಡ್ ಅವರು ಮನೆಯಲ್ಲಿ ಸುರ್ಕುಂಬನ ಮಾಡಿದ್ರು, ಮತ್ತು ನಮ್ಮ ಮಮ್ಮಿ ಕೂಡ ಮನೆಯಲ್ಲಿ ಮಾಡಿಸಿದ್ರು ಸುರ್ಕುಂಬ. ನಾವು ಹೋದ್ಮೇಲೆ ಮಮ್ಮಿ ಏನಾದರೂ ಒಂದು ಹೊಸದು ಹಾಗೆ ಮಾಡ್ತಾನೆ ಇರ್ತಾರೆ. ಸೊ ಅದಕ್ಕೆ ಅವತ್ತಿನ ದಿವಸ ರಾತ್ರಿ ನಾವು ಸುರ್ಕುಂಬ ಕೂಡ ಕುಡಿದಿದ್ದಾಯಿತು. ಅಲ್ಲಿ ಹೋದ ನಾವು ಸಿಟಿಲಾದರೆ ಮಕ್ಕಳಿಗೆ ಅದು ಮಾಡಬೇಡ, ಅಲ್ಲಿ ಹೋಗಬೇಡ, ಇಲ್ಲಿ ಹೋಗಬೇಡ ಅಂತ ಎಷ್ಟೊಂದೆಲ್ಲ ಹೇಳ್ತಾ ಇರ್ತೀವಿ. ಆದರೆ ಹಳ್ಳಿ ಕಡೆ ಹೋದರೆ ಸಾಕು, ಮಕ್ಕಳು ಫ್ರೀಯಾಗಿ ಆಟ ಆಡ್ಕೊಂಡು ಓಡಾಡ್ಕೊಂಡು ಇರ್ತಾರೆ. ಸೊ ಅವ್ರಿಗೆ ಏನೇನು ಬೇಕು ಅದನ್ನು ಹೋಗಿ ಅವರೇ ಅಂಗಡಿನ ತೊಗೊಂಬರ್ತಾರೆ. ಸೊ ನಮ್ಮ ಹತ್ರ ಅವ್ರು ದುಡ್ಡನ್ನು ಕೇಳೋದಿಲ್ಲ, ಅವ್ರ ಅಜ್ಜಿ ಹತ್ರ ಹೋಗ್ತಾರೆ. ಸಾಕು ಹುಡುಗಿ ಹಿಟ್ಟದ್ದು. ಬಾಯ್ ಬಾ ಕುಂಡ್ರು ಕುಂಡ್ರು ಮಂಗಲ ತಿನ್ನಿಸ್ತಾ ತಿನ್ನು ಪಪ್ಪ ಇಟ್ಟು ಹಾಕ್ ಬಾಯ್. ಹಾಂ ಅಯ್ಯೋ ಸೋಂಗ. ಸೊ ನಮ್ಮ ತಮ್ಮನ ಮಗಳು ನೋಡಿದ್ರೆಲ್ಲ ಇಷ್ಟೇ ಇಷ್ಟು ಇದ್ದಾಳೆ, ಅವಳ ಹತ್ರ ಏನಾದರೂ ತಿಂಡಿ ಇದ್ದರೆ ಸಾಕು ಅವ್ರ ಅಪ್ಪ ಬಂದಿದ ತಕ್ಷಣ ಫಸ್ಟ್ ಅವ್ರ ಅಪ್ಪಗೆ ಹಾಕ್ತಾಳೆ. ಸೊ ಅಷ್ಟು ಅವ್ರ ಅಪ್ಪ ಅಂದರೆ ಅವಳಿಗೆ ಇಷ್ಟ ಆಗುತ್ತೆ. ಹೆಣ್ಮಕ್ಳಂದರೆ ಅಷ್ಟೇ ಇಲ್ಲ, ಅಪ್ಪ ಅಂದರೆ ಸ್ವಲ್ಪ ಜಾಸ್ತಿನೇ ಪ್ರೀತಿ ಇರುತ್ತೆ. ಸೊ ಅವಳ ಜೊತೆ ನಮ್ಮದು ಟೈಮ್ ಹೇಗೆ ಹೋಗ್ತಾ ಇತ್ತು ನಿಜವಾಗ್ಲೂ ಸ್ವಲ್ಪ ಕೂಡ ನಮಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಸೊ ಮನೆಯಲ್ಲಿ ಎಲ್ಲ ಮಕ್ಕಳು, ದೊಡ್ಡವರು, ಈ ಥರ ಟೋಟಲ್ ನಮ್ಮದು ಜಾಯಿಂಟ್ ಫ್ಯಾಮಿಲಿ ಇದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಒಂದೊಂದೊಂದೊಂದು ಕೆಲಸ ಮಾಡ್ತಾಯಿದ್ರು. ಸೊ ಸ್ವಲ್ಪ ಕೂಡ ಎಲ್ಲಿ ಬೋರ್ ಅಂತ ಅನಿಸೋದೇ ಇಲ್ಲ. ಸೊ ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ, ಇದು ನೆಕ್ಸ್ಟ್ ಡೇ ನಾನು ಎಲ್ಲ ಪ್ಯಾಕಿಂಗ್ ಶುರು ಮಾಡಿದ್ದೀನಿ. ಸೊ ಆಲ್ರೆಡಿ ನಾವು ಹತ್ತತ್ರ ಊರಿಗೆ ಬಂದು 15 ದಿವಸ ಆಯಿತು. ಸೊ ಇದು 15 ದಿವಸ ಹೇಗೆ ಹೋಯಿತು ಅಂತ ನಿಜವಾಗ್ಲೂ ನಮಗೆ ಗೊತ್ತೇ ಆಗಲಿಲ್ಲ. ನಾವು ಮಕ್ಕಳು ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಯ್ತು ಹಿಟ್ಟು ಖಾಲಿ ತಳಗಿಂದ ಹಿಟ್ಟು ಕೊಡ್ರಪ್ಪ ನಮ್ಗೆ ತಿಲ್ಲಕ್ಕ. ಹ್ಞೂ ಇಂತ ಗಡ್ಬಡ್ದಾಗ ಇದೊಂದು ನೋಡ ಹೋಗ ಗಡ್ಬಡಿದಾಗ ರೀ ದೇವ್ರ ಬಿ ಪರೀಕ್ಷೆ ಮಾಡ್ತಾನ ಅವ್ರಿಗೆ. ಹ್ಞೂ ಎಲ್ಲ ಆತದ ನಿಂದ್ರಲ್ಲ ಆತದ್ರಿ ಪನ್ನ ಎಟ್ಟು ಹೈರಣ. ಹ್ಞೂ ಅಲ್ಲಿ ಸಣ್ಣ ಆಗ್ತದೇನು ಇದು ಸಣ್ಣ ಕುರು ಹುಡುಗಿ ಅವಕ್ಕ. ಹೌದು ಹಂಗೆ ಕುರು ಹುಡುಗಿ. ಹ್ಞೂ ಸಣ್ಣನು ಹಿಂಗೆ ಮುಗಾಸನ ಆಟೋ ಇದು ಕಾಣಿಸಲ್ಲ, ಅವು ಭರವ ಬೀಳ್ತಾವ. ಹ್ಞೂ ಇದು ಚಲೋ ಕಾಣಿಸ್ತಾವ. ಸಿಟ್ಟಾಗಿ ಇವೆಲ್ಲ ಆಗಲ್ಲಕ್ಕ ನಾವೆಲ್ಲಿ ಮಾಡ್ತೇವೆ ಸಿಟ್ಟಾಗಿದ್ದಲ್ಲ. ಮನೆ ಎಷ್ಟು ಕಿಲೋ ಮಾಡಬೋದ್ರಿ?
ನಿಮ್ ಬರ್ತಾರ ಕಕ್ಕು ಜಾಮೂನ ಮಸ್ತ್ ಮಾಡ್ತಾರ ಮೇಡಮ್. ಸೊ ಈ ತರ ಊರಿಗೆ ಹೋಗೋದು ಫಿಕ್ಸ್ ಆಗ್ಬಿಟ್ರೆ ಸಾಕು. ಸೊ ನಮ್ಮ ಅಮ್ಮ 2-3 ದಿವಸದಿಂದ ಎಲ್ಲ ತಯಾರಿನ ಮಾಡ್ಕೋತಾ ಇರ್ತಾರೆ. ಸೊ ಬೆಳಿಗ್ಗೆ ಅವತ್ತಿನ ದಿವಸ ಮತ್ತೆ ಇನ್ನೊಂದು ಸತಿ ಕುರುಡ್ಗಿನ ಹಾಕಿದ್ರು, ಆಮೇಲೆ ಧಪಾಟಿ ಮಾಡಿಸಿದ್ದಾರೆ. ಸೊ ಧಪಾಟಿದು ಟೇಸ್ಟ್ ಮಾಡಿ ನೋಡು, ಉಪ್ಪು ಖಾರ ಹೇಗಿದೆ ಅಂತ ಅಂದ್ಬಿಟ್ಟು ಸ್ವಲ್ಪ ಧಪಾಟಿನ ತೊಗೊಂಡು ಬಂದು ಕೊಡ್ತಾ ಇದ್ದಾರೆ. ಸೊ ಟೇಸ್ಟ್ ಮಾಡಿಬಿಟ್ಟು ಹೇಳಬೇಕಂತೆ. ಆಮೇಲೆ ಇಲ್ಲಿ ನಮ್ಮಪ್ಪ ಹಿಟ್ಟನ್ನು ಕಟ್ತಾ ಇದ್ದಾರೆ. ಸೊ ನನಗೆ ಮದುವೆಯಾಗಿ ನನ್ನ ಹತ್ತತ್ರ ಒಂದು 15 ವರ್ಷ ಆಗ್ತಾ ಬಂತು. ಸೊ ನಮ್ಮ ಮನೆಗೆ ಇದುವರೆಗೂ ಹಿಟ್ಟು ಆಗಿರ್ಬೋದು, ಮಸಾಲೆ ಖಾರ ಆಗಿರ್ಬೋದು, ಎಲ್ಲ ಚಟ್ನಿ ಪುಡಿಗಳೆಲ್ಲ ಕೂಡ ಅಮ್ಮನೇ ಕೊಟ್ಟು ಕಳಿಸ್ತಾರೆ ನನಗೆ. ಯಾರಾದರೂ ಬರ್ತಾ ಇದ್ರೆ ಅಥವಾ ನಾನು ಈ ಥರ ಊರಿಗೆ ಹೋದರೆ ಎಲ್ಲ ಪ್ರತಿಯೊಂದನ್ನು ಅಮ್ಮನೇ ಕೊಟ್ಟು ಕಳಿಸ್ತಾರೆ ನನಗೆ. ಸೊ ಸಜ್ಜಗದ ಹೋಳಿಗೆ ಕೂಡ ನೋಡಿ, ಹಿಂದಿನ ದಿವಸನೇ ಮಾಡಿಬಿಟ್ಟು ರೆಡಿ ಮಾಡಿ ಇಟ್ಟಿದ್ದಾರೆ. ನಮ್ಮ ಮನೆಯವರಿಗೆ ಸಜ್ಜಗದ ಹೋಳಿಗೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅಳೆನಗೋಸ್ಕರ ಕೂಡ ಅವರು ಮಾಡ್ತಾರೆ. ಆಮೇಲೆ ಬೆಳಿಗ್ಗೆ ನಿನ್ನೆ ರಾತ್ರಿಯಿಂದ ನಮ್ಮಪ್ಪ ಎಲ್ಲ ಹಿಟ್ಟನ್ನು ಕಟ್ತಾ ಇದ್ದಾರೆ. ಎಲ್ಲ ಚಾಳಸ್ಬಿಟ್ಟು ಕಟ್ತಾರೆ ಅವರು, ಯಾಕಂದರೆ ಅದ್ರದ್ದು ಬಂದಿರೋಂಥ ಏನೋ ಇದು ಇರುತ್ತೆ, ಅದನ್ನು ಅವರು ದನಗಳಿಗೆ ಅಲ್ಲೇ ಹಾಕಿಬಿಡ್ತಾರೆ. ಸೊ ಇಲ್ಲಿ ನಾವು ವೇಸ್ಟ್ ಮಾಡ್ತೀವಿ. ಸೊ ಹಾಗಾಗಿ ಅಮ್ಮ ಅದನ್ನು ಕೂಡ ಎಲ್ಲ ಚಾಳಸಿ ಮಾಡಿ ಕೊಡ್ತಾರೆ. ಹಾಗೆ ಬೆಳಿಗ್ಗೆ ಒಬ್ಬರು ಅಂಟಿ ಹೇಳಿದರು ಅವರು ಧಪಾಟಿ ಮಾಡಿಕೊಡಿ ಅಂತ ಹೇಳಿಬಿಟ್ಟು. ಸೊ ಅವರು ಕೂಡ ಬೆಳಿಗ್ಗೆ ಪಾಪ ಬಂದು ಕುರುಡಿಗೆ ತೆಲ್ಲ ಹಾಕಿ ಇವಾಗ ಧಪಾಟಿನ ಮಾಡ್ತಾರೆ. ಆಮೇಲೆ ಸಜ್ಜಗದ ಹೋಳಿಗೆ ಕೂಡ ಈ ಅಂಟಿನೇ ಮಾಡಿದ್ರು, ತುಂಬಾ ಚೆನ್ನಾಗಾಗಿತ್ತು. ಸೊ ಅದು ಒಂದು ದಿವಸ ಮುಂಚೆನೆ ರೆಡಿ ಮಾಡಿಟ್ಟಿದ್ವಿ. ಸುಮ್ಮ ಹೋಗೋದು ಎಲ್ಲಿ ತರೋದು, ಇಂಥ ಧಗೆ ಜವರ್ ತೆತ್ತಿತ್ತಿ ಉಷ್ಣತಾ ವಡಸ್ತ ಮತ್ತ ಹೆಂಗಿರ್ತಾವ ಜವರ್ ತತ್ತಿ ಒರಿಜಿನಲ್ಲ ಎಷ್ಟಕ್ಕೊಂದು 10 ರೂಪಾಯಿ ಒಂದು ಸಣ್ಣ ಬೀಳ್ತಾವಲ್ಲ ಜವಾರಿ ತತ್ತಿ ಅಂದ್ರೆ. ಇರ್ಲಿ ಬಿಡು ಅಲ್ಲೇ ಹೋಗ, ಇದು ಮಾಡೋಣ ಅಲ್ಲೇ ಹೋಗ್ತಾರೆ. ಥೋಡೆ ಹಾಕೊಂಬಿ ಕುರುಡಿ ನಮ್ಮ ಮನೆ ಕುರುಡಿ ಯಾರ್ತೀನಲ್ಲ ಅವ್ ಶಾವ್ ಇದ್ರ ಹಪ್ಪಳ ಹಾಕು ಜಾಸ್ತಿ ಶಾಬುದಾನೆ. ಹ್ಞೂ ಹ್ಞೂ ಸಣ್ಣದ್ರ ಹಾಕು. ಸುಮ್ಮನೆ ಎಲ್ಲ ಕೂಡಿರ್ತಂದ್ರೆ ಇದು ಅತ್ತಿ ಅತ್ತಿ ಹೋತಾಳ ಊರಿಗೆ ಈಗ ಹೋಗಿ ಬೆಂಗ್ಳೂರ್ಗೆ ಥೋಡೆ ಹಾಕು ಅವು ಚಾಬದನ್ನ ಅಪ್ಪಳು ಜಾಸ್ತಿ ಹಾಕು. ಆಮೇಲೆ ಎಲ್ಲ ತಯಾರಿ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಸುಮಾರು ಬೆಳಿಗ್ಗೆನೂ 12:30 ಮನೆಯಿಂದ ಹೊರಟಿದ್ವಿ. ಸೊ ಬೆಳಿಗ್ಗೆ ನಾವು ಹೊರಡಬೇಕಾದ್ರೆ ನಮ್ಮದು ದೊಡ್ಡ ಅಣ್ಣನ ಮಕ್ಕಳು ಇಬ್ಬರು ಕೂಡ ಇರಲಿಲ್ಲ, ಸ್ಕೂಲಿಗೆ ಹೋಗಿದ್ರು ಅವರು. ಸೊ ಹಾಗಾಗಿ ಅವರಿಗೆ ನೋಡೋದಕ್ಕೆ ಆಗಲಿಲ್ಲ. ಸೊ ಅದೇ ಬರ್ತಾ ಟೈಮಲ್ಲಿ ಅವ್ರದ್ದು ಸ್ಕೂಲ್ ಬಸ್ ಕೂಡ ಬಂತು. ಸೊ ಅದಕ್ಕೆ ನಮ್ಮ ಅಣ್ಣ ಬಸ್ಸನ್ನು ಸ್ಟಾಪ್ ಮಾಡಿ ಅಣ್ಣನ ಮಕ್ಕಳಿಗೆ ತಳಗಡೆ ಇಳಿಸ್ಕೊಂಡ ಸ್ವಲ್ಪ ಹೊತ್ತು ಮಾತಾಡಿ ಅವ್ರಿಗೆ ಕೂಡ ಬಾಯ್ ಮಾಡಿ ಬಂದ್ವಿ. ಬೆಳಿಗ್ಗೆ ಸ್ಕೂಲಿಗೆ ಹೋಗಬೇಕಾದ್ರೂ ಕೂಡ ನಾವು ಹೇಳಿದ್ವಿ ಹೋಗ್ತೀವಿ ಅಂತ ಅಂದ್ಬಿಟ್ಟು ಪಾಪ ಇಷ್ಟೇ ಇಷ್ಟು ಮುಖ ಮಾಡ್ಕೊಂಡು ಹೋಗಿದ್ವಿ. ಸೊ ಅವ್ರದ್ದು ಕೂಡ ಸ್ಕೂಲ್ ಇರಲಿಲ್ಲ ಅಂದರೆ ನಮ್ಮ ಜೊತೆ ಅವ್ರಿಗೆ ಕೂಡ ನಾನು ಕರ್ಕೊಂಡು ಬರ್ತಾ ಇದ್ದೆ. ಸೊ ಅವ್ರದ್ದು ಇನ್ನೂ 1 ಮಂತ್ ಸ್ಕೂಲ್ ಇದೆ. ಸೊ ಹಾಗಾಗಿ ಇಬ್ಬರಿಗೆ ಕೂಡ ಬಿಟ್ಟು ಬರಬೇಕಾಯಿತು ನಮಗೆ. ಸೊ ಇವಾಗ ನಮ್ಮ ಅಮ್ಮಗೆ ಅಪ್ಪಗೆ ಜೊತೆಯಲ್ಲೇ ಬೆಂಗಳೂರು ಕರ್ಕೊಂಡು ಸೊ ಫೈನಲ್ ಆಗಿ ಮಧ್ಯಾಹ್ನದ ಮೇಲೆ ಎಲ್ಲ ರೆಡಿ ಮಾಡಿಕೊಂಡು ಕಾರಲ್ಲಿ ಹಾಕ್ಕೊಂಡ್ಬಿಟ್ಟು ನಾವು ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ರೈಲ್ವೆ ಸ್ಟೇಷನ್ಗೆ ರೀಚ್ ಆಗೋದಕ್ಕೆ 2 ಅವರ್ಸ್ ಬೇಕಾಗುತ್ತೆ. ಸೊ 2 ಅವರ್ಸ್ ಜರ್ನಿ ಇತ್ತು, ಹಾಗಾಗಿ ಮನೆಯಿಂದ ಸ್ವಲ್ಪ ಬೇಗನೆ ಹೊರಟಿದ್ವಿ. ಮಧ್ಯಾಹ್ನ 3:30 ನಮ್ಮದು ಟ್ರೈನ್ ಇತ್ತು. ಸೊ 1 ಗಂಟೆಗೆ ನಾವು ಮನೆಯಿಂದ ಹೊರಟಿದ್ವಿ. ಸೊ ನಮ್ಮ ಅಪ್ಪ ಜೊತೆಯಲ್ಲಿದ್ದರೆ ನಮ್ಮ ಅಪ್ಪ ಯಾವಾಗ ಕೂಡ ಹೇಳ್ತಾನೆ ಇರ್ತಾರೆ ಸ್ವಲ್ಪ ಮನೆಯಿಂದ ಬೇಗ ಹೊರಡಬೇಕು, ಎಲ್ಲೇ ಹೋಗೋದಾದರೂ ಕೂಡ 1/2 ಅವರ್ ಮುಂಚೆನೇ ಅಲ್ಲಿ ರೀಚ್ ಆಗಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಎಷ್ಟೊಂದೆಲ್ಲ ಗಡಿಬಿಡಿ ಮಾಡಿಕೊಂಡು ಎಲ್ಲ ಪ್ಯಾಕ್ ಮಾಡಿ ಕಷ್ಟಪಟ್ಟು ಬಂದು ಫೈನಲಿ ಇವಾಗ ಟ್ರೈನಲ್ಲಿ ಕೂತ್ಕೊಂಡಿದ್ದೀವಿ. ಹೊರಗಡೆ ಫುಲ್ ಸೆಕೆ ಇತ್ತು. ಸೊ AC ಬುಕ್ ಮಾಡಿದ್ವಿ. ಸೊ ಹಾಗಾಗಿ ಬಂದಿದ ತಕ್ಷಣ ತಂಡಗೆ ಆರಾಮಾಗಿ ಎಲ್ಲರೂ ಕೂಡ ಕೂತ್ಕೊಂಡು ಬಿಟ್ವಿ. ತುಂಬಾ ರಿಲ್ಯಾಕ್ಸ್ ಅನ್ನಿಸ್ತು. ಬೆಳಗ್ಗೆಯಿಂದ ಎಷ್ಟು ಎಲ್ಲ ಗಡಿಬಿಡಿ ಮಾಡಿಕೊಂಡು ಪ್ಯಾಕ್ ಮಾಡಿಕೊಂಡು ಎಲ್ಲ ಬಂದಿದ್ವಿ. ಸೊ ನಾವೆಲ್ಲರೂ ಕೂಡ ಫ್ರೀಯಾಗಿ ಹಾಗೆ ಕೂತಿದ್ವಿ. ಸೊ ಅದಕ್ಕೆ ಟ್ರೈನಲ್ಲಿ ಜಾಸ್ತಿ ಯಾರೂ ಕೂಡ ಜನ ಇರಲಿಲ್ಲ. ಸೊ ಅದಕ್ಕೆ ಏನಾದರೂ ಮಕ್ಕಳ ಜೊತೆ ಆಟ ಆಡ್ಕೋದು ಕೂಡೋಣ ಅಂತ ಅಂದ್ಬಿಟ್ಟು ನಾವು ಎಲ್ಲ ಬರಬೇಕಾದ್ರೆ ಹಾಗೆ ಕಾರ್ಡ್ ಅಂತೆಲ್ಲ ತೊಗೊಂಡು ಬಂದಿದ್ವಿ. ಸೊ ನಾವು 4 ಜನ ಕೂತ್ಕೊಂಡು ಕಾರ್ಡ್ಸ್ ಆಟ ಆಡ್ತಾ ಇದ್ವಿ.
ಸೊ ನಮ್ಮಪ್ಪ ಅಲ್ಲೇ ಪಕ್ಕದಲ್ಲಿ ಕುತ್ಕೊಂಡು ಮೊಬೈಲ್ ನೋಡ್ತಾ ಇದ್ರು. ಸೊ ಮಕ್ಕಳಿಗೆ ಕೂಡ ಬಿಟ್ಟರೆ ಸಾಕು, ಅವರು ಮೊಬೈಲ್ ಹಿಡ್ಕೊಂಡು ಬೀಳ್ತಾರೆ. ಆಮೇಲೆ ಜಾಸ್ತಿ ಹೊತ್ತು ತನಕ ಕೂಡ ಏನು ಕಾರ್ಡ್ ಆಟ ಆಡಲಿಲ್ಲ, ಬರೀ ಒಂದು 2-3 ಗೇಮ್ ಅಷ್ಟೇ ಆಡಿದ್ವಿ. ಯಾಕಂದರೆ ಬೆಳಗ್ಗೆಯಿಂದ ಕೆಲಸ ಮಾಡಿ ನಮ್ಮ ಮಮ್ಮಿಗೆ ಮತ್ತು ಪಪ್ಪಾಗೂ ಕೂಡ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಅವರು ಕೂಡ ಸ್ವಲ್ಪ ರೆಸ್ಟ್ ಮಾಡಬೇಕಿತ್ತು. ನನಗೆ ಟ್ರೈನ್ ಕೂಡ ಫುಲ್ ಎಲ್ಲ ಖಾಲಿನೇ ಇತ್ತು. ಸೊ ಅದಕ್ಕೆ ನಾನು ಹೇಳಿದೆ ಬೇಗನೆ ಊಟ ಮಾಡ್ಕೊಂಡು ಬಿಡೋಣ, ಯಾಕಂದರೆ ಬೆಳಿಗ್ಗೆಯಿಂದ ಕೆಲಸದಲ್ಲಿ ಯಾರೂ ಊಟನೇ ಮಾಡಿ ಇರಲಿಲ್ಲ. ಬರೀ ಮಕ್ಕಳಿಗೆ ಬರಬೇಕಾದ್ರೆ ನಾನು ಸ್ವಲ್ಪ ಬಿಸಿ ಬಿಸಿ ಅನ್ನ ಅಷ್ಟೇ ತಿನ್ಸ್ಕೊಂಡು ತಂದಿದೆ, ಆದರೆ ದೊಡ್ಡವ್ರು ಯಾರೂ ಕೂಡ ತಿಂದೇ ಇರಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ಬೇಗನೆ ಊಟ ಮಾಡೋಣ, ಟ್ರೈನ್ ಕೂಡ ಖಾಲಿ ಇತ್ತು. ಯಾಕಂದರೆ ಮತ್ತೆ ನೆಕ್ಸ್ಟ್ ಸ್ಟಾಪಲ್ಲಿ ಫುಲ್ ಆಗಿಬಿಡುತ್ತೆ ಟ್ರೈನು. ಸೊ ಅಷ್ಟೊಂದು ರಶ್ಶಲ್ಲಿ ಊಟ ಮಾಡೋದು ಅಷ್ಟೊಂದು ಸರಿಯಾಗಿರೋದಿಲ್ಲ. ಸ್ವಲ್ಪ ನಾವು ಬೇಗನೆ ಊಟ ಮಾಡಿಬಿಟ್ರಿ ಆರಾಮಾಗಿ ಮಮ್ಮಿ ಕೂಡ ರೆಸ್ಟ್ ಮಾಡ್ಬೋದು, ಮತ್ತು ನಾವು ಕೂಡ ರೆಸ್ಟ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಬೇಗ ಬೇಗ ನಾವು ಅರೌಂಡ್ 4-5:30 ನಾವು ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ನೆಕ್ಸ್ಟ್ ನಮ್ಮದು ಸೀಟ್ ಪಕ್ಕದಲ್ಲಿ ಒಬ್ಬರೇ ಅಷ್ಟೇ, ಇಡೀ ಡಬ್ಬ ಎಲ್ಲ ಖಾಲಿನೇ ಆಗಿತ್ತು. ಸೊ ಬರಬೇಕಾದ್ರೆ ಧಪಾಟಿ ಚಪಾತಿ 2 ಥರದ ಪಲ್ಯ ಸಾರು ಅನ್ನ ಮಜ್ಜಿಗೆ ಎಲ್ಲ ಕೂಡ ಕಟ್ಟಿದ್ರು. ಸೊ ಹಾಗಾಗಿ ಇವಾಗ ಎಲ್ಲರೂ ಕೂಡ ಚೆನ್ನಾಗಿ ಕುತ್ಕೊಂಡು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಸೊ ಬೇಗನೆ ಊಟ ಮಾಡೋದಕ್ಕೆ ನಾವು ಶುರು ಮಾಡಿದ್ವಿ. ನಮ್ದೆಲ್ಲರದು ಊಟ ಆಯ್ತಲ್ಲ, ಆದ್ಮೇಲೆ ಇವಾಗ ನಾನು ಸೀಟ್ ರೆಡಿ ಮಾಡ್ತಾ ಇದ್ದೀನಿ. ಎ ಸಿ ಟ್ರೈನ್ ನೀವು ಬುಕ್ ಮಾಡಿದ್ರೆ ನಿಮಗೆ ಅಲ್ಲಿ ಪಿಲ್ಲೋ ಬೆಡ್ಶೀಟ್ ಮತ್ತು ಹಚ್ಕೊಳ್ಳೋದಕ್ಕೆ ಎಲ್ಲ ಕೂಡ ಕೊಡ್ತಾರೆ. ಸೊ ನೀವು ಮನೆಯಿಂದ ಏನು ತೊಗೊಂಡು ಹೋಗೋದೇನು ಬೇಕಾಗಲ್ಲ, ಸೊ ಅಲ್ಲೇ ನಿಮಗೆ ಸಿಗುತ್ತೆ. ನಾನು ಬರೀ ಜಸ್ಟ್ ಮಕ್ಕಳಿಗೆ ಮಾತ್ರ ತೊಗೊಂಡು ಹೋಗ್ತೀನಿ. ಸೊ ಅಲ್ಲಿಂದು ಕೊಟ್ಟಿರುವಂತಹ ಬೆಡ್ಶೀಟ್ಸ್ ನಾನು ಮಕ್ಕಳಿಗೆ ಯೂಸ್ ಮಾಡೋದಿಲ್ಲ, ಸೊ ಅವರಿಗೆ ಅಂತ ನಾನು ಸೆಪ್ರೇಟಾಗಿ ತೊಗೊಂಡು ಹೋಗ್ತೀನಿ. ಸೊ ನಾವು 4 ಜನದಲ್ಲಿ ನಮಗೆ ಬರೀ ಒಂದೇ ಒಂದು ಲೋವರ್ ಬಂದಿತ್ತು, ಆಮೇಲೆ ಮಿಡಲ್ ಮತ್ತು ಅಪ್ಪರ್ ಬಂದಿತ್ತು. ಸೊ ಯಾರಾದರೂ ಬಂದರೆ ನಾವು ಎಕ್ಸ್ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ನಮ್ಮದು ನೆಕ್ಸ್ಟ್ ಸೀಟಲ್ಲಿ ಕೂಡ ಏಜ್ ಆದವರೇ ಬಂದರು. ಸೊ ಪಾಪ ಅವ್ರಿಗೆ ಹೇಗೆ ಮೇಲೆ ಕಳಿಸೋದಂತ ಅಂದ್ಬಿಟ್ಟು ನಾನು ನನ್ನ ಮಗಳು ಮತ್ತು ನಮ್ಮ ಅಪ್ಪ 3 ಜನ ಮೇಲೆ ಅನ್ಕೊಂಡ್ವಿ. ತುಂಬಾ ಕಷ್ಟ ಆಯಿತು. ಲಾಸ್ಟ್ ಟೈಮ್ ನಾವು ಬೆಂಗಳೂರಿಂದ ಊರಿಗೆ ಹೋಗಬೇಕಾದ್ರೆ 2 ಕೂಡ ಲೋವರೇ ಸೀಟ್ ಸಿಕ್ಕಿದ್ದು, ತುಂಬಾ ಚೆನ್ನಾಗಿ ಅನ್ನಿಸ್ತು. ಆದರೆ ನನ್ನ ಮಗನಿಗೆ ತೊಗೊಂಡು ಮನ್ಕೊಳ್ಳೋದು ಅಂದರೆ ಸ್ವಲ್ಪ ನಮಗೆ ಕಷ್ಟನೇ ಆಯಿತು. ಸೊ ಫೈನಲಿ ಬೆಳಿಗ್ಗೆ 8:00 ನಾವು ಬೆಂಗಳೂರು ಬಂದು ರೀಚ್ ಆದ್ವಿ. ಸೊ ನಮ್ಮ ಮನೆಯವರು ಕೂಡ ಸ್ಟೇಷನ್ಗೆ ನಮಗೆ ಕರೆಯೋದಕ್ಕೆ ಬಂದಿದ್ದರು. ಸೊ ಇನ್ನೂ ನಾವು ತಿಂಡಿ ಮಾಡಿ ಇರಲಿಲ್ಲ, ಸರಿ ಅಲ್ಲೇ ಹೋಟೆಲಿಂದಲೇ ತಿಂಡಿ ತಿನ್ಕೊಂಡು ಫೈನಲಾಗಿ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾವೆಲ್ಲರೂ ಕೂಡ ಬೆಳಿಗ್ಗೆ ತಿಂಡಿನ ತಿಂತಾ ಇದ್ವಿ. ಸೊ ಆವಾಗ ನಾನು ಈ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೆ. ಸೊ ಈ ಥರ ನಮ್ಮದು ಇವತ್ತಿಂದು ಡೇ ವ್ಲಾಗ್ ಆಗಿತ್ತು. ಸೊ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ.